ಸೊ ಇದು ಐಪ್ಯಾಡ್ ಬಂದಿತ್ತು A2197. ಸೊ ಇದೂ ಸಿ ಪಿ ಯು ಇಶ್ಯೂ ಇದೆ. A10 ಸಿ ಪಿ ಯುದು ಸ್ವಲ್ಪ ಇಶ್ಯೂನೇ. ಸಿ ಪಿ ಯು ರಿಬಾಲ್ ಮಾಡಿ ಟ್ರೈ ಮಾಡಬೇಕು. ಸೊ ಸಿ ಪಿ ಯುನ ಓಪನ್ ಮಾಡೋಣ. ಸೇಮ್ ಪ್ರೊಸೀಜರ್. ಈಗ ಒಂದು 10 ನಿಮಿಷ ಮುಂಚೆ ಇದ್ರದ್ದು ತೋರಿಸಿದ್ನಲ್ಲ ಸಿ ಪಿ ಯು ರಿಬಾಲಿಂಗ್ ಎಲ್ಲ ಸೇಮ್ ಅದೇ ಥರ ಮಾಡೋದು. A16 ಯಾರ್ಯಾರು ವಿಡಿಯೋ ಲೈವ್ ಇವಾಗ ಬಂದಿದ್ದೀರಾ 5 ಮಿನಿಟ್ಸ್ ಬ್ಯಾಕ್ ಇಲ್ಲ 10 ಮಿನಿಟ್ಸ್ ಬ್ಯಾಕ್ A16 ಸಿ ಪಿ ಯು ಯಾವ ರೀತಿ ನೀಟಾಗಿ ತೆಗಿಯೋದನ್ನು ಸ್ಟೆಪ್ ಬೈ ಸ್ಟೆಪ್ ಪ್ರೋಸೆಸ್ ಹೇಳಿದ್ದೀನಿ. ಸೊ ಇದು A10 ಸಿ ಪಿ ಯು. ಫಸ್ಟು ಫ್ರೀ ಹೀಟ್ ಥರ ಮಾಡ್ಕೊತಾ ಇದ್ದೀನಿ ಸುತ್ತ. ಸೊ ಇದರಲ್ಲೂ ಬ್ಲ್ಯಾಕ್ ಗ್ಲೋ ಇರುತ್ತೆ. ಸಾರಿ. ಗ್ಲೂ ಎಲ್ಲ ಸಿ ಪಿ ಯು ಹತ್ರನೂ ಒಂದೇ ಥರ ಇರೋದಿಲ್ಲ. ಒಂದೊಂದು ಸತಿ ಹಾರ್ಡ್ ಇರುತ್ತೆ, ಒಂದೊಂದು ಸತಿ ಫುಲ್ಲು ಸ್ಮೂತ್ ಇರುತ್ತೆ. ಇದು ಮುಂಚೆದಲ್ಲ, ಸ್ವಲ್ಪ ಹಾರ್ಡ್ ಇರುತ್ತೆ. ಸೊ ನೋಡಿಕೊಂಡು ಅದ್ರ ಪ್ರಕಾರವಾಗಿ ನಾವು ಫೋರ್ಸ್ನ ಅಪ್ಲೈ ಮಾಡಬೇಕಾಗತ್ತೆ. A14 ಎಲ್ಲ ಈಸಿಯಾಗಿ ಬರುತ್ತೆ. ಬಟ್ ಇಲ್ಲಿ ಇನ್ನೊಂದು ಥಿಂಗ್ ಏನಂದರೆ, ನಿಮಗೆ ಈಗ ನಾನು ಅದನ್ನು ಅಂದರೆ ಮದರ್ ಬೋರ್ಡ್ ಚಿಕ್ಕದಾಗಿತ್ತು, ಎಲ್ಲ ಕಡೆ ಹಿಂಗೆ ತಿರುಗಿಸ್ಬಿಡ್ತಾ ಇದ್ದೆ. ಇದನ್ನು ತಿರುಗ್ಸೋಕ್ಕಾಗಲ್ಲ, ಇಷ್ಟು ಉದ್ದ ಇರುತ್ತೆ. ಸೊ ನಾವೇ ಹ್ಯಾಂಡ್ನ ಡೈರೆಕ್ಷನ್ ಹಿಂಗೆ ಚೇಂಜ್ ಮಾಡ್ಕೊಬೇಕಾಗುತ್ತೆ. ಹ್ಯಾಂಡ್ ಡೈರೆಕ್ಷನ್ ಚೇಂಜ್ ಮಾಡಿಕೊಂಡ್ರು ಅಷ್ಟೇ ಪ್ರಿಸೈಸಾಗಿ ಯಾವುದೇ ಕಾಂಪೊನೆಂಟ್ಸು ಇದರಲ್ಲಿ ಹೆಚ್ಚು ಕಮ್ಮಿ ಆಗ್ದಂಗೆ ಗ್ಲೂ ಕಟ್ ಮಾಡಬೇಕಾಗುತ್ತೆ. ಏಕೆಂದರೆ ನಾವು ಸ್ವ್ಯಾಪ್ ಮಾಡ್ತಾ ಇಲ್ಲ, ಸೇಮ್ ಮದರ್ ಬೋರ್ಡ್ಗೆ ತಿರ್ಗಾ ಸಿ ಪಿ ಯು ಬಾಲ್ಸ್ ಡ್ರೈ ಆಗಿರುತ್ತೆ, ರೀಬಾಲಿಂಗ್ ಮಾಡಿ ತಿರ್ಗಾ ಹಾಕ್ತಾ ಇದ್ದೀವಿ. ಒನ್ ಡೈರೆಕ್ಷನಲ್ಲಿ ರೂಢಿ ಆಗಿರುತ್ತೆ. ಗ್ಲೂ ಕಟ್ ಮಾಡಿ ಮೋಸ್ಟ್ ಪ್ರಾಬ್ಲಿ ದಿಸ್ ಡೈರೆಕ್ಷನ್ ನೋಡಿ, ಹಿಂಗೆ ಈಸಿಯಾಗಿ ಬಂದ್ಬಿಟ್ಟಿರ್ತದೆ, ರೂಢಿ ಆಗಿರುತ್ತೆ. ಬಟ್ ಇವಾಗ ಈ ಥರ ಮಾಡಬೇಕಂದ್ರೆ ಪ್ರಾಕ್ಟೀಸ್ ಮಾಡ್ಕೊಂಡಿರ್ಬೇಕು. ಓಕೆ, ನೋಡಿ ಎಷ್ಟು ಹಾರ್ಡ್ ಇದೆ ಗ್ಲೂ. ಸಿ ಪಿ ಯುಗಾಗಲಿ ಕಾಂಪೊನೆಂಟ್ಸ್ಗಾಗಲಿ ಯಾವುದಕ್ಕೂ ತೊಂದರೆ ಆಗ್ದಂಗೆ. ಅದಾದಮೇಲೆ ಇದರಲ್ಲಿ ಚೆಕ್ ಮಾಡಬೇಕು. ಈ ಕಡೆ ನೀಟಾಗಿ ಆಗಿದೆ. ಆಮೇಲೆ ಈ ಕಡೆ ಸೈಡ್ ಅಲ್ಲಿ ಈಸಿಯಾಗಿ ಮೂವ್ ಆಗ್ತಾಯಿದೆ. ಇಲ್ಲಿ ಸ್ವಲ್ಪ ಮೂವ್ ಆಗ್ತಾಯಿಲ್ಲ.
ಇಲ್ಲಿ ಇನ್ನೂ ಸ್ವಲ್ಪ ಡೌಟ್ಫುಲ್ ಇದೆ, ಇನ್ನೊಂದು ಸರ್ತಿ, ಯಾಕೆಂದರೆ ಗ್ಲೂ ಇತ್ತು ಅಂದರೆ ಸಿ ಪಿ ಯು ಈಸಿಯಾಗಿ ಬರೋದಿಲ್ಲ. ಈಗ ನೋಡಿ ನೀಟಾಗಿ ಮೂವ್ ಆಗ್ತದೆ. ಓಕೆ, ಸೊ ಈ ಕಾರ್ನರಲ್ಲಿ ಇನ್ನೊಂದು ಸರ್ತಿ ಚೆಕ್ ಮಾಡೋಣ. ಕಾರ್ನರ್ ಆಗಿದೆ. ನೆಕ್ಸ್ಟ್ ಥಿಂಗ್ ಏನಂದರೆ, ಯಾವ ಕಡೆಯಿಂದ ನೀವು ಸಿ ಪಿ ಯು ಬ್ಲೇಡ್ನ ಇನ್ಸರ್ಟ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಬಿಕಾಸ್ ಅದೇ ಡಿವೈಸಲ್ಲಿ ನಾವು ಇದು ಮಾಡ್ತಿರೋದ್ರಿಂದ, ಇನ್ ದಿ ಸೆನ್ಸ್ ಅದೇ ಮದರ್ ಬೋರ್ಡ್ಗೆ ತಿರ್ಗಾ ಸಿ ಪಿ ಯು ರೀಬಾಲ್ ಮಾಡಿ ಹಾಕ್ತಿರೋದ್ರಿಂದ ಕಾಂಪೊನೆಂಟ್ಸ್ಗೆ ಅದಕ್ಕೂ ಎಫೆಕ್ಟ್ ಆಗಬಾರ್ದು. ಸೊ ನಾನು ಈ ಕಡೆಯಿಂದನೇ ತೆಗಿತೀನಿ. ಸಖತ್ ಹಾರ್ಡ್ ಇದೆ ಗ್ಲೂ. ನೋಡ್ತಾ ಇರ್ಬೋದು ಎಷ್ಟು ಹಾರ್ಡ್ ಇದೆ ಅಂತ. ತಕ್ಷಣ ಫ್ಯಾನ್ ಹಾಕಬೇಕಾಗುತ್ತೆ. ನೋಡಿ ಇಲ್ಲಿ ನೀಟಾಗಿ ಯಾವುದೇ ಕಾಂಪೊನೆಂಟ್ಸ್ಗೂ ಏನೂ ಆಗ್ದಂಗೆ ನೀಟಾಗಿ ಸಿ ಪಿ ಯುನ ರಿಮೂವ್ ಮಾಡಿದ್ದೀವಿ. ಸೊ ಇದು ಗ್ಲೂ ಕ್ಲೀನ್ ಮಾಡ್ಕೊಬೇಕು. ಇದರಲ್ಲಿ ಹಾರ್ಡ್ ಗ್ಲೂ ಇರುತ್ತೆ, A16 ಎಲ್ಲ ಬಂದಂಗೆ ಈಸಿಯಾಗಿ ಆ ಥರ ಬರೋದಿಲ್ಲ. ಸೊ ಇದು ಗ್ಲೂ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಇದನ್ನು 0 ಮಾಡಿಕೊಂಡು, ಅಂದರೆ ಇದನ್ನು ಫುಲ್ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ರೀಬಾಲಿಂಗ್ ಮಾಡಿಕೊಂಡು, ನಾನು ತೋರಿಸೋದಲ್ಲ A16 ನಾವು ಯಾವ ರೀತಿ ರೀಬಾಲಿಂಗ್ ಮಾಡಿದ್ದು ಅಂತ ಪ್ರೊಸೆಸ್ಸು ಹಿಂದೆ ವೀಡಿಯೋದಲ್ಲಿದೆ ನೋಡಿ. ರೀಬಾಲ್ ಮಾಡಿ ತಿರ್ಗಾ ಅದೇ ಥರ ಇದ್ರಿ ಸಿ ಪಿ ಯು ಹಾಕಿ ಚೆಕ್ ಮಾಡಬೇಕಾಗುತ್ತೆ. ಓಕೆ, ದಟ್ಸ್ ಇಟ್. ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್. ಸಿ ಪಿ ಯು ನೀಟಾಗಿ ರಿಮೂವ್ ಆಗಿದೆ. ದಿಸ್ ಈಸ್ ದಿ ಮೆಥಡಾಲಜಿ. ಇದೇ ಥರ ವೀಡಿಯೋಸ್ ಬೇಕಂದರೆ ರಿಪೇರ್ ಮಾಡಿನ ಫಾಲೋ ಮಾಡಿ. ನಿಮ್ಮದು ಯಾವ್ದಾರ ಡಿವೈಸ್ ಇತ್ತು ಅಂದರೆ ರಿಪೇರ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕಾಲ್ ಮಾಡಿ, ಏನಾರ ಇಶ್ಯೂ ಇತ್ತು